ನಮ್ಮ ಮನೆ ಇಲ್ಲ ನಮಗೆ, ನಾನು ಹಾಸ್ಪಿಟಲ್ ಪಕ್ಕದಲ್ಲಿ ಒಂದು ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ತಗೊಂಡು ಅವ್ರನ್ನ ಪಕ್ಕದಲ್ಲೇ ಇಟ್ಕೊಂಡು ಅವ್ರನ್ನ ದಿಢೀರಂತ ಏನಾದರೂ ಒಂದು ಎಮರ್ಜೆನ್ಸಿ ಇದ್ರೆ ಹೋಗೋದಕ್ಕೆ ನಾನು ಹಾಸ್ಪಿಟಲ್ ಪಕ್ಕದಲ್ಲಿ ಸರ್ವಿಸ್ ಅಪಾರ್ಟ್ಮೆಂಟ್ ಇಟ್ಕೊಂಡು ಕಷ್ಟಪಡ್ತಿದ್ದೀನಿ. ಇವಾಗ ನಾವು ಏನು ಮಾಡೋಣ, ನಾವೇನು ಮಾಡೋಣ ನೀವು ಹೇಳಿ. ಹ್ಞೂ, ಅಭಿಮಾನಿಗಳು ಹೇಳಿ ನನಗೆ. ಯಶ್ ಅವರು, ದರ್ಶನ್ ಅವರು, ಎಲ್ಲರ ಹತ್ರನೂ ಕೈ ಚಾಚಿ ಕೇಳ್ತಿದ್ದೀನಿ ಅಣ್ಣ, ನಾನು ಈ ಸಲ ನನ್ನ ಜೀವನವನ್ನು ಈ ಪಾಯಿಂಟಲ್ಲಿ ನೀವು ಈ ಥರ ಮಾಡಲ್ಲ ಅಂತ ನನಗೆ ಮಾಡಿದ್ರೆ ನನಗೆ ಬೇರೆ ಏನು ದಾರಿ ಗೊತ್ತಿಲ್ಲ. ನಾನು ನೆಕ್ಸ್ಟ್ ವೀಡಿಯೋ ಏನು ಹಾಕಬೇಕು ಅಂದರೆ, ಯಾರು ನನ್ನನ್ನು ಬದುಕಕ್ಕೆ ಬಿಡಲಿಲ್ಲಪ್ಪ ನಮ್ಮ ಫ್ಯಾಮಿಲಿನ ಅಂತ ಹೇಳಿಬಿಟ್ಟು ನಾವು ಮೂರು ಜನ ಹೋಗಿ ಸಾಯ್ಬೇಕು ಅಷ್ಟೇ. ಇದು ಕನ್ನಡದ ಅಭಿಮಾನಿಗಳು ಒಬ್ಬೊಬ್ರಿಗೂ ಹೇಳ್ತಿದ್ದೀನಿ, ನೀನು ನಾಟಕ ಅಂತ ಅನ್ಕೋಬೇಡಿ, ಯಾಕಂದರೆ ಅದು ನಾನು ಆಗಲೇ ನಾನು ಮಾಡಿ ತೋರಿಸಿದ್ದೀನಿ ಒಂದು ಸಾರಿ. ಏನು ಅವ್ರ ಜೀವ ಹೋಗಲಿಲ್ಲ, ಉಳಿಸ್ಬಿಟ್ರು ಎಲ್ಲರೂ ನನ್ನನ್ನು. ಹೇಗೆ ಸುಧಾರಿಸ್ಬೇಕು ಒಂದು ಹೆಣ್ಮಗು ಹೇಳಿ ನನಗೆ, ನನಗೆ ಗೊತ್ತಿಲ್ಲದೆ ಕೇಳ್ತಿದ್ದೀನಿ. ಅಷ್ಟಕ್ಕೂ ನಾನು ಮಾಡದಿರೋ ತಪ್ಪಿಗೆ ಯಾವಾಗಲೂ ಮಾಡದಿರೋ ತಪ್ಪಿಗೆ ಕ್ಷಮೆ ಕೇಳಿಸ್ತಾರೆ. ನಾನು ಕ್ಷಮೆ ಕೇಳಾಯ್ತಪ್ಪ, ಎಲ್ಲರ ಕಾಲಿಗೂ ಬಿ ಕ್ಷಮೆ ಕೇಳಾಯಿತು, ಬಿಟ್ಬಿಡಿ ಅಂದಾಯಿತು. ಇವಾಗ ಪ್ಯಾರಲಿಸಿಸ್ ಬಂದು ನಮ್ಮ ಅಕ್ಕ ಜೀವ ಹೋದರೆ ಎಲ್ಲಿಂದ ಕರ್ಕೊಂಡು ಬರೋಣ ಅವ್ರನ್ನ? ಎಲ್ಲರೂ ಈ ಥರ ಒಟ್ಟು ಅಹಂಕಾರಗಳು ಈ ಥರ ಸೇಡುಗಳನ್ನ ಇಟ್ಕೊಂಡು ಮಾಡ್ತಿದ್ರೆ ಅದು ಎಲ್ಲಿಗೆ ಹೋಗ್ಬಿಡತ್ತೆ ಹೇಳಿ, ಎಲ್ಲಿಗೆ ಹೋಗ್ಬಿಡತ್ತೆ? ನಾನು ಕ್ಷಮೆ ಕೇಳಿಲ್ವಾ? ನಾನು ಅಲ್ಲಿಂದ ಚೆನ್ನೈಯಿಂದ ನಾನು ಕ್ಷಮೆ ಕೇಳಿಲ್ವಾ? ಅಷ್ಟಕ್ಕೂ ಯಾವ ಒಂದು ಮಟ್ಟದಲ್ಲಿ ಇಟ್ಬಿಟ್ಟು ಬಂದೆ, ತಮಿಳವ್ರನ್ನಲ್ಲೇ ಹಂಗೆ ಬಿಸಾಕ್ಬಿಟ್ಟು ಬಂದೆ. ನನ್ನ ಕನ್ನಡದವರು, ನಮ್ಮ ಕನ್ನಡದ ಜನ, ನನ್ನ ಕುಟುಂಬ ಇದೆಪ್ಪ ನನಗೆ ಅಂತ ಹೇಳ್ಬಿಟ್ಟು ಬಂದೆ. ಇದೇನಾ ನನಗೆ ಸಿಗೋ ಅಂಥ ಪ್ರತಿಕ್ರಿಯೆ ನನಗೆ?